ಶ್ರೀರಾಮ ಸೇನಾ ಕರ್ನಾಟಕ ಇಂದು ಕರ್ನಾಟಕ ದ್ವೇಷ ಭಾಷಣ ವಿಧೇಯಕ 2025 ವಿರುದ್ಧ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಗಂಭೀರ ಮನವಿ ಸಲ್ಲಿಸಿದರು. ಈ ಮಸೂದೆ ಜಾರಿಗೆ ಬಂದರೆ ಹಿಂದೂ ಮುಖಂಡರು, ಮಠಾಧೀಶರು, ಶೋಭಾಯಾತ್ರೆ, ಹನುಮ ಹಾಗೂ ದತ್ತ ಜಯಂತಿ ಭಾಷಣಗಳನ್ನೇ ದ್ವೇಷ ಭಾಷಣ ಎಂದು ತಪ್ಪಾಗಿ ಎಫ್ಐಆರ್ ಮಾಡಲು ಅವಕಾಶ ಸೃಷ್ಟಿಸುತ್ತದೆ ಎಂದು ಸೇನೆ ಎಚ್ಚರಿಸಿದೆ. ಶ್ರೀರಾಮ ಸೇನೆ ಮುಂಡಗೋಡದ ವತಿಯಿಂದ ತಾಲೂಕಾ ಅಧ್ಯಕ್ಷರಾದಂತಹ ಶ್ರೀ ಮಂಜುನಾಥ್ ಎಚ್ ಪಿ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ತಹಶೀಲ್ದಾರರ ಮುಖೇನ, ಜಿಲ್ಲಾಧಿಕಾರಿಗಳ ಮುಖೇನ ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿ ಪತ್ರವನ್ನ ಶ್ರೀರಾಮ ಸೇನೆ ಹಾಗೂ ಎಲ್ಲ ಹಿಂದೂ ಸಂಘಟನೆಯ ಮುಂಡಗೋಡಗಳ ವತಿಯಿಂದ ನೀಡುತ್ತಿದ್ದೇವೆ. ಉದ್ದೇಶ ಕರ್ನಾಟಕ ದ್ವೇಷ ಭಾಷಣ ವಿಧೇಯಕ 2025 ಹಾಗೂ ಗೋ ಸಂರಕ್ಷಣಾ ಗೋ ಹತ್ಯಾ ನಿಷೇಧ ಕಾಯ್ದೆ 2020ಕ್ಕೆ ಏನು ರಾಜ್ಯ ಸರ್ಕಾರ ತಿದ್ದುಪಡಿಯನ್ನ ತರಲಿಕ್ಕೆ ಉದ್ದೇಶಿಸಿದೆ, ಅದರ ವಿರುದ್ಧ ನಮ್ಮ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಮೊದಲು ಗೋ ಹತ್ಯೆ ನಿಷೇಧ ಕಾಯ್ದೆ ಪ್ರಕಾರ ಮೊದಲು ಏನು ನಿಯಮಗಳು, ಕಟ್ಟುಪಾಡುಗಳು ಇದ್ವು, ಅದನ್ನ ಸಡಿಲಗೊಳಿಸುವ ನಿಟ್ಟಿನಲ್ಲಿ ಮತ್ತು ಜಿಹಾದಿಗಳಿಗೆ ಅನುಕೂಲವನ್ನ ಮಾಡಿಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅನೇಕ ಸಡಿಲಿಕೆಯನ್ನ ಮಾಡಲು ಹೊರಟಿದೆ. ಇದಕ್ಕೆ ಪ್ರಬಲ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗೂ ಏನು ಕರ್ನಾಟಕ ದ್ವೇಷ ಭಾಷಣ ವಿಧೇಯಕ 2025 ರಾಜ್ಯ ಸರ್ಕಾರ ತರಲಿಕ್ಕೆ ಮುಂದಾಗಿದೆ, ಇದಕ್ಕೂ ನಾವು ಪ್ರಬಲವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಎಲ್ಲೆಲ್ಲಿ ಹಿಂದೂ ಧರ್ಮಕ್ಕೆ ಹಾಗೂ ನಮ್ಮ ಸಾಂಸ್ಕೃತಿಕ ಭಾವನೆಗಳಿಗೆ, ನಮ್ಮ ದೇವಸ್ಥಾನಗಳಿಗೆ ಧಕ್ಕೆಯನ್ನ ಬರ್ತದೆ, ಅದು ಯಾವುದೇ ಸರ್ಕಾರದಿಂದ ಆಗಿರ್ಬೋದು, ಯಾವುದೇ ಸಂಘಟನೆಗಳಿಂದ ಆಗಿರ್ಬೋದು, ಅಥವಾ ಇನ್ನು ಯಾವುದೇ ಅನ್ಯ ಧರ್ಮಗಳಿಂದ ಆಗಿರ್ಬೋದು, ಅದರ ವಿರುದ್ಧ ಪ್ರಬಲವಾಗಿ ನಮ್ಮ ಸಮಾಜವನ್ನ ಜಾಗೃತಗೊಳಿಸುವ ನಿಟ್ಟಿನಲ್ಲಿ ನಾವು ಮಾತನಾಡಲೇಬೇಕಾಗ್ತದೆ. ಇದರ ಮೂಲ ಉದ್ದೇಶ ನಮ್ಮ ಮಠಾಧೀಶರನ್ನ, ನಮ್ಮ ಸಂಘಟನೆಯ ನಾಯಕರನ್ನ ಹಾಗೂ ಮಾತನಾಡುವಂತಹ ನಮ್ಮ ನಾಯಕರುಗಳನ್ನ, ಹಿಂದೂ ಸಂಘಟನೆಯ ಮುಖಂಡರುಗಳನ್ನ ಬಂಧಿಸುವ, ಅವರ ವಿರುದ್ಧ ಷಡ್ಯಂತ್ರವನ್ನ ಮಾಡುವ, ಅವರ ಮೇಲೆ ಕೇಸನ್ನ ದಾಖಲಿಸಿ ಅವರ ಶಕ್ತಿಯನ್ನು ಕುಗ್ಗಿಸುವ ಪ್ರಯತ್ನವಾಗಿ ಇವತ್ತು ರಾಜ್ಯ ಸರ್ಕಾರ ಈ ಕೆಲಸವನ್ನ ಮಾಡ್ತಾ ಇದೆ. ಈ ಮೂಲಕ ನಾವು ತಹಶೀಲ್ದಾರರ ಮುಖೇನ, ಜಿಲ್ಲಾಧಿಕಾರಿಗಳ ಮುಖೇನ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಈ ಮಸೂದೆಗಳನ್ನ ಮರುಪರಿಶೀಲಿಸಬೇಕು ಹಾಗೂ ಈ ಮಸೂದೆಗಳನ್ನ ಜಾರಿಗೆ ತರಬಾರದು. ಈ ಶಾಂತವಾದ ಸಮಾಜವನ್ನ ಮತ್ತೆ ಕದಡಿ ಈ ಧಾರ್ಮಿಕ ಭಾವನೆಗಳಿಗೆ, ಹಿಂದೂಗಳ ಧಾರ್ಮಿಕ ಭಾವನೆಗೆ ರಾಜ್ಯ ಸರ್ಕಾರ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಬಾರದು ಅಂತ ನಾವು ಈ ಮೂಲಕ ಅತ್ಯಂತ ಕಡಾಖಂಡಿತವಾಗಿ, ಕಠೋರವಾಗಿ ವಿರೋಧ ಮಾಡ್ತಾ ಇದ್ದೇವೆ.